ಈಗ ನೋಡಿದ್ರಲ್ಲ ಆ ವೈಟ್ ಕ್ರಿಯೇಚರ್, ಅದನ್ನ ನೋಡಿ ನಿಮ್ಗೆ ಏನ್ ಅನ್ನಿಸ್ತು? ಅದ್ ನೋಡೋಕೆ ಯಾರೋ ಒಬ್ಬ ಮನುಷ್ಯ ವೈಟ್ ಕಾಸ್ಟ್ಯೂಮ್ ಹಾಕ್ದಾಗೆ ಕಾಣ್ತಾ ಇತ್ತು ಅಲ್ವಾ? ಆದ್ರೆ ಅದು ಒಂದು ಟೈಪ್ ಆಫ್ ಬರ್ಡ್. ಅದನ್ನ ಎರೋಷನ್ ಬರ್ಡ್ ಅಥವಾ ಓಪಿಯಂ ಬರ್ಡ್ ಅಂತ ಕರೀತಾರೆ. ಇದೇನಾದ್ರೂ ನಿಮಗೆ ಕಾಣಿಸ್ಕೊಂಡ್ರೆ ಅಪ್ಪಿ ತಪ್ಪಿನೋ ಅದ್ರ ಹತ್ರ ಮಾತ್ರ ಹೋಗ್ಬೇಡಿ. ಇದು ಯೂಶುವಲಿ ಕೂಲ್ ಆಗಿರೋ ಜಾಗದಲ್ಲಿ ಸಿಗತ್ತೆ, ಲೈಕ್ ಅಂಟಾರ್ಕ್ಟಿಕಾ ಅಂಡ್ ಅದರ್ ಪ್ಲೇಸಸ್. ಇದು ನಿಮ್ಮನ್ನ ಯಾವುದೇ ರೀತಿ ಫಿಸಿಕಲ್ ಹಾರ್ಮ್ ಮಾಡಕ್ ಆಗಲ್ಲ, ಬಟ್ ಇದು ನಿಮ್ಮ ಮೈಂಡ್ ನ ಪೊಸೆಸ್ ಮಾಡ್ಕೊಳತ್ತೆ ಅಂಡ್ ನೀವು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಹೀಗೆ ನೀವು ಎಷ್ಟು ಡ್ಯಾನ್ಸ್ ಮಾಡ್ತೀರಾ ಅಂದ್ರೆ ನಿಮ್ಮ ಬಾಡಿಲಿರೋ ಎಲ್ಲಾ ಮಸಲ್ಸ್ ಸ್ಟ್ರೈನ್ ಆಗಿ ನೆಲದ ಮೇಲೆ ಬೀಳೋಷ್ಟು. ಹೀಗೆ ನೀವು ಕೆಳಗ್ ಬಿದ್ದಾಗ ಅದು ನಿಮ್ಮನ್ನ ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಬರ್ಡ್ ರಿಯಲ್ ಆಗಿದೆ, ಬೇಕಿದ್ರೆ ಹೋಗಿ ಗೂಗಲ್ ಮಾಡಬಹುದು. ನಿಮ್ಗೆ ಏನನ್ಸುತ್ತೆ? ನಿಮ್ಗೆ ಇದ್ರ ಬಗ್ಗೆ ಮುಂಚೆನೇ ಗೊತ್ತಿತ್ತಾ? ಕಮೆಂಟ್ ಮಾಡಿ.